ಕರಾವಳಿಯ ಹೆಸರಾಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ನಗರದ ಕೊಡಿಯಲ್ಬೈನಲ್ಲಿರುವಂತಹ ಶಾರದಾ ವಿದ್ಯಾಲಯದ ವಿದ್ಯಾರ್ಥಿ ಪರಿಷತ್ ಉದ್ಘಾಟನಾ ಕಾರ್ಯಕ್ರಮ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾರದಾ ವಿದ್ಯಾಲಯ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಪ್ರೊಫೆಸರ್ ಎಂಬಿ ಪುರಾಣಿಕ್, ಶಾರದಾ ವಿದ್ಯಾಲಯ ಸಂಸ್ಥೆಗಳ ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉತ್ತಮ ಸಾಧನೆ ಮಾಡಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಒಬ್ಬ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ಸಾಧನೆ ಮಾಡಬೇಕು ಎಂದ್ರೆ ಶಿಕ್ಷಣದ ಜೊತೆಗೆ ವ್ಯಕ್ತಿತ್ವ ವಿಕಸನಕ್ಕೆ ಅಗತ್ಯವಾದ ಅಂಶಗಳನ್ನ ಅಳವಡಿಸಿಕೊಳ್ಬೇಕು. ಆಗ ಮಾತ್ರ ಉತ್ತಮ ಜೀವನ ನಡೆಸಲು ಸಾಧ್ಯವಿದೆ ಎಂದು ಅವರು ಹೇಳಿದರು. ಶಾರದಾ ವಿದ್ಯಾಲಯ ಉಪಪ್ರಾಂಶುಪಾಲ ದಯಾನಂದ್, ಆಡಳಿತ ಮಂಡಳಿಯ ಟ್ರಸ್ಟಿ ಪ್ರದೀಪ್ ಕುಮಾರ್ ಕಲ್ಕೂರ, ಅತಿಥಿ ಗಣ್ಯರು, ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕ ಶಿಕ್ಷಕಿಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಒಂದು ವರ್ಷದಲ್ಲಿ ನೀವೇನು ಮೆಂಬರ್ಸ್ ಇದ್ದೀರಿ, ನಿಮ್ಮ ಕರ್ತವ್ಯಗಳೇನಿದೆ ಅದನ್ನು ನೀವು ಅದಕ್ಕೆ ನಿಜವಾದ ನ್ಯಾಯವನ್ನು ಕೊಟ್ಟು ನಿಮ್ಮನ್ನು ಆಯ್ಕೆ ಮಾಡಿದಂಥ ಎಲ್ಲ ನಿಮ್ಮ ಸಹಪಾಠಿಯವರಿಗೆ ನ್ಯಾಯವನ್ನು ಒದಗಿಸಿಕೊಡಿ. ಯಾಕೆ ಹೇಳಿದರೆ ಇವತ್ತು ನಾವು ಎಲ್ಲ ಕಡೆ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಏನೇನೋ ಒಂದು ಗೊಂದಲಗಳು ವಿದ್ಯಾರ್ಥಿಗಳಲ್ಲಿ ಮೂಡ್ತಾ ಇದೆ. ಆ ಗೊಂದಲಗಳಿಗೆ ನೀವು ಮನಸ್ಸನ್ನು ಕೊಡದೆ ನಿಮ್ಮ ಈ ವಿದ್ಯಾಭ್ಯಾಸ ಏನಿದೆ ಹಾಗೂ ಇತರ ಚಟುವ ಯಾಕೆ ಹೇಳಿದರೆ ಈ ಶಾಲೆ ಎನ್ನುವಂಥದ್ದು ತುಂಬ ಇತರ ಚಟುವಟಿಕೆಗಳಿಗೆ ಮಾದರಿ ಎನ್ನುವಂಥ ಶಾಲೆ ಅನಿಸ್ಕೊಂಡಿದೆ. ದರ್ ಈಸ್ ಎ ಸೀನ್ ಅಬೌಟ್ ಅವರ್ ಇನ್ಸ್ಟಿಟ್ಯೂಷನ್. ಇಟ್ ಈಸ್ ನಾಟ್ ಓನ್ಲಿ ಯುವರ್ ಕಾಂಟ್ರಿಬ್ಯೂಷನ್, ದಿ ಕಾಂಟ್ರಿಬ್ಯೂಷನ್ಸ್ ಆಫ್ ಯುವರ್ ಪ್ರೆಡಿಸೆಸರ್ಸ್, ದಿ ಪಾಸ್ಟ್ ಸ್ಟೂಡೆಂಟ್ಸ್, ವೆರ್ ಎವರ್ ಅವರ್ ಸ್ಟಾಫ್ ಮೆಂಬರ್ಸ್ ಟೇಕ್ ಯು ಟು ಪಾರ್ಟಿಸಿಪೇಟ್ in various events, they not only participate in the event with dignity and devotion, but they behave well. Because of that, Sharada got the name and fame.